ಒಂದು ಚಹಾ ಮತ್ತು ಸ್ಮೋಕ್ ಬ್ರೇಕ್ನಿಂದ ಪರಿಹರಿಸಲಾಗದಂಥ ಯಾವುದೇ ಪ್ರಾಜೆಕ್ಟ್ ಇಲ್ಲ. ಕಳೆದ 20 ವರ್ಷಗಳಿಂದ ಇದುವೇ ಕಠಿಣ ಪ್ರಾಜೆಕ್ಟ್ ಅನ್ನು ಸುಲಭವಾಗಿಸಿದ್ದು. ಈ ಕೆಮ್ಮು ಇದೆಲ್ಲ ನಾರ್ಮಲ್, ಇದೆಲ್ಲ ಸ್ಮೋಕಿಂಗ್ ನಿಂದ ಬರುತ್ತಲ್ಲ. ದೀರ್ಘಕಾಲದ ಉಸಿರಾಟದ ತೊಂದರೆ, ಕೆಮ್ಮು, ಕಫ ಅಥವಾ ಎದೆಯ ಬಿಗಿತ, ಇದರಿಂದ ನಿಮಗೆ ಲಂಗ್ ಅಟ್ಯಾಕ್ ಆಗಬಹುದು. ನೆಪ ಬಿಟ್ಬಿಡಿ, ಹಿಂದೆ ಡಾಕ್ಟರ್ ಜೊತೆ ಮಾತನಾಡಿ. ಲಂಗ್ ಅಟ್ಯಾಕ್ ನಿಂದ ಬಚಾವಾಗಿ. ಲಂಗ್ ಅಟ್ಯಾಕ್ ಬಗ್ಗೆ ಮಾತನಾಡೋಣ. ಸಿಪ್ಲಾದಿಂದ ಜಾಗೃತಿಗಾಗಿ ಜಾರಿಗೆ.